तरगतिया मुद्दु विद्यार्थिगळिगे एबीजी स्पोकन इंग्लिश क्लासस् के आदरद स्वागत। ई वर्ष एंटने तरगतिय विद्यार्थिगळिगे पब्लिक एग्जाम इरोदरिंद ई पब्लिक एग्जाम न ओंदु मादरी प्रश्न पत्रिकेयन्न उत्तरगळोंदिगे कोड्ता साग्ता इद्देने। ಇಲ್ಲಿಯವರೆಗೆ ನೀವು ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ ಎ ಬಿ ಜಿ ಸ್ಪೋಕನ್ ಇಂಗ್ಲೀಷ್ ಕ್ಲಾಸಸ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ ಈಗ ಮೊದಲ ಪ್ರಶ್ನೆಯನ್ನು ನೋಡೋಣ। ಇಲ್ಲಿ ಒಂದರಿಂದ ಇಪ್ಪತ್ತು ಪ್ರಶ್ನೆಗಳವರೆಗೆ ಏನು ಮಾಡಲಾಗುತ್ತೆ ಅಂತಂದರೆ ನಿಮಗೆ ಒಂದು ಅಂಕದ ಮಲ್ಟಿಪಲ್ ಚಾಯ್ಸ್ ಬಹು ಆಯ್ಕೆ ಪ್ರಶ್ನೆಗಳನ್ನು ಕೇಳಲಾಗುತ್ತೆ। ಸೊ ಮುದ್ದು ವಿದ್ಯಾರ್ಥಿಗಳೇ, ಈಗ ಮೊದಲನೆಯ ಪ್ರಶ್ನೆ, ಇಂಡಿಕಾ ಕೃತಿಯನ್ನು ರಚಿಸಿದವರು, ಇಲ್ಲಿ ನಾಲ್ಕು ಆಪ್ಷನ್ಗಳನ್ನು ಕೊಡಲಾಗಿದೆ। ಇಂಡಿಕಾ ಕೃತಿಯನ್ನು ರಚನೆ ಮಾಡಿರತಕ್ಕಂಥವರು ವಿಷ್ಣುಗುಪ್ತ, ಮೆಗಸ್ಥಾನಿಸ್, ವಿಶಾಖದತ್ತ, ಕಾಳಿದಾಸ। ಸರಿಯಾದ ಉತ್ತರ ಮೆಗಸ್ಥಾನಿಸ್ ಅನ್ನುವುದು ಸರಿಯಾದ ಉತ್ತರವಾಗಿದೆ। ಇನ್ನು ಎರಡನೆಯ ಪ್ರಶ್ನೆ, ಅಶೋಕನು ಧರ್ಮ ಮಹಾಮಾತ್ರನನ್ನು ನೇಮಿಸಲು ಕಾರಣ, ಉತ್ತಮ ಆಡಳಿತಕ್ಕಾಗಿ, ರಾಜ್ಯದ ಭದ್ರತೆಗಾಗಿ, ಬುದ್ಧನ ವಿಚಾರಗಳ ಪ್ರಚಾರಕ್ಕಾಗಿ, ವಿಹಾರಗಳ ನಿರ್ಮಾಣಕ್ಕಾಗಿ। ಸರಿಯಾದ ಉತ್ತರ ಇಲ್ಲಿ ಬುದ್ಧನ ವಿಚಾರಗಳ ಪ್ರಚಾರಕ್ಕಾಗಿ। ಸೊ ಮುಂದೆ ಬರತಕ್ಕಂಥದ್ದು, ಕುಶಾನರ ಕಾಲದಲ್ಲಿ ವಿಕಸಿತಗೊಂಡ ಶಿಲ್ಪಕಲೆ ಯಾವುದು ಅಂತ ಕೇಳಲಾಗಿದೆ। ಇಲ್ಲಿ ಸರಿಯಾದಂತಹ ಉತ್ತರ ಮೊದಲನೇದು ಗಾಂಧಾರ, ದ್ರಾವಿಡ, ವೇಸರ, ರಾಯಗೋಪುರ। ಸರಿಯಾದ ಉತ್ತರ ಗಾಂಧಾರ। ನಾಲ್ಕನೇ ಪ್ರಶ್ನೆಗೆ ಬರ್ತಾ ಇದ್ದೇವೆ, ದ ಕ್ವಶನ್ ನಂಬರ್ 4, ಕಾಳಿದಾಸ ಋತು ಸಂಹಾರ ವರಾಹಮೀರ, ವರಾಹಮೀರ ಇಲ್ಲಿ ಮೃಚ್ಛಕಟಿಕ, ವೃದ್ಧಾರಾಕ್ಷಸ, ಚರಕ ಸಂಹಿತ, ಪಂಚಸಿದ್ಧ ಸಿದ್ಧಾಂತಿಕ। ದ ಕರೆಕ್ಟ್ ಆಪ್ಷನ್ ಇಸ್ ಹಿಯರ್ ಪಂಚ ಸಿದ್ಧಾಂತಿಕ। ವರ್ಧನರ ಕಾಲದಲ್ಲಿ ಮಹಾಬಲಾಧಿಕೃತ ಈ ಕ್ಷೇತ್ರದ ಜವಾಬ್ದಾರಿ ಹೊಂದಿದ್ದರು, ಸೈನ್ಯ, ಕಂದಾಯ, ಶಿಕ್ಷಣ, ಆರೋಗ್ಯ। ಸರಿಯಾದ ಉತ್ತರ ಸೈನ್ಯದ ಜವಾಬ್ದಾರಿಯನ್ನು ಹೊಂದಿದ್ದರು। ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಪ್ರಶ್ನೆ ನಂಬರ್ ಏನು ಮಾಡ್ತಾ ಇದ್ದೇವೆ, ಆರನೇದು ಕೊಡ್ತಾ ಇದ್ದೇವೆ, ಕಾರ್ಲಿಯಲ್ಲಿ ಚೈತ್ಯಾಲಯ ನಿರ್ಮಿಸಿದ ರಾಜ ಸಂತತಿ ಯಾವುದು ಅಂತ ಪ್ರಶ್ನೆ ಕೇಳಲಾಗಿದೆ। ಕದಂಬರು, ಗುಪ್ತರು, ಶಾತವಾಹನರು, ಚಾಲುಕ್ಯರು। ಸರಿಯಾದ ಉತ್ತರ ಇಲ್ಲಿ ಶಾತವಾಹನರು। ಗಂಗರ ಕಾಲದಲ್ಲಿ ಘಟಿಕಾಸ್ಥಾನಗಳ ಸ್ಥಾಪನೆಯ ಮುಖ್ಯ ಉದ್ದೇಶ ಏನು ಅಂತ ಪ್ರಶ್ನೆ ಕೇಳಲಾಗಿದೆ, ನೀರಾವರಿಯ ಪೂರೈಕೆ, ಉನ್ನತ ಶಿಕ್ಷಣ, ಪ್ರಾಥಮಿಕ ಶಿಕ್ಷಣ। ಇಲ್ಲಿ ಸರಿಯಾದಂತಹ ಉತ್ತರ ಉನ್ನತ ಶಿಕ್ಷಣವಾಗಿದೆ। ಸೊ ಮುಂದಿನ ಪ್ರಶ್ನೆ ನೋಡ್ತಾ ಇದ್ದೇವೆ, ಪ್ರಶ್ನೆ ನಂಬರ್ 8, ಕ್ವಶನ್ ನಂಬರ್ 8, ಗಂಗರು ಜೈನ ಮತಾವಲಂಬಿಗಳಾಗಿದ್ದರು, ಗಂಗರು ಶ್ರವಣ ಬೆಳಗೋಳದಲ್ಲಿ ಗೊಮ್ಮಟೇಶ್ವರ ಪ್ರತಿಮೆಯನ್ನು ಪ್ರತಿಷ್ಠಾಪಿಸಿದರು। ಇದಕ್ಕೆ ಸರಿಯಾದಂತಹ ಉತ್ತರ ಹೇಳಿಕೆ ಎ ಮತ್ತು ಪ್ರತಿಪಾದನೆ ಆರ್ ಎರಡೂ ಸರಿ ಅನ್ನುವಂಥದ್ದು। ಇನ್ನು ಇಮ್ಮಡಿ ಪುಲಕೇಶಿಯೇ ದಕ್ಷಿಣ ಪತೇಶ್ವರ ಎಂಬ ಬಿರುದಾಂಕನ್ನು ಬಿರುದಾಂಕಿತನಾದನು ಏಕೆಂದರೆ, ಸರಿಯಾದ ಉತ್ತರ ಇಲ್ಲಿ ಉತ್ತರದ ಹರ್ಷವರ್ಧನನನ್ನು ಸೋಲಿಸಿದ್ದನು। ಹತ್ತನೆಯ ಪ್ರಶ್ನೆ, ರಾಷ್ಟ್ರಕೂಟ ಸಾಮ್ರಾಜ್ಯದ ಸ್ಥಾಪಕ, ಇಲ್ಲಿ ಸಿಮುಖ ಸರಿಯಾದ ಉತ್ತರವಾಗಿದೆ, ಸಾರಿ ದಂತಿದುರ್ಗ ಅಂತಕ್ಕಂಥವನು ರಾಷ್ಟ್ರಕೂಟ ಒಂದು ಸಾಮ್ರಾಜ್ಯದ ಸ್ಥಾಪಕ। ಇನ್ನು ಹನ್ನೊಂದನೆಯ ಪ್ರಶ್ನೆ, ಈ ಕೆಳಗಿನ ಘಟನೆಗಳನ್ನು ಕಾಲಾನುಕ್ರಮದಲ್ಲಿ ಜೋಡಿಸಿ ಬರೆಯಿರಿ ಅಂತ ಹೇಳಲಾಗಿದೆ, ಇದಕ್ಕೆ ಉತ್ತರ ಸರಿಯಾಗಿರ್ತಕ್ಕಂಥದ್ದು 1, 2, 4, 3 ಸರಿಯಾದ ಉತ್ತರವಾಗಿದೆ।
ನೆಕ್ಸ್ಟ್ ನೋಡೋಣ. ಚಿತ್ರದಲ್ಲಿರುವ ದೇವಾಲಯದ ಹೆಸರೇನು ಅಂತ ಪ್ರಶ್ನೆ ಕೇಳಲಾಗಿದೆ. ಈ ಚಿತ್ರವನ್ನು ಸರಿಯಾಗಿ ನೋಡ್ಕೊಳ್ಳಿ. ಉತ್ತರ ಕೇಶವ ದೇವಾಲಯ. ನೆಕ್ಸ್ಟ್ ಬರ್ತಕ್ಕಂಥದ್ದು ಹೊಯ್ಸಳರ ದೇವಾಲಯಗಳಲ್ಲಿ ಕಂಡುಬಂದಿರುವ ಪ್ರಮುಖ ಲಕ್ಷಣ ಮಾನಸ್ತಂಭಗಳು, ರಾಯಗೋಪುರ, ಗುಮ್ಮಟಗಳು, ನಕ್ಷತ್ರಾಕಾರದ ಗರ್ಭಗೃಹ. ಸರಿಯಾದ ಉತ್ತರ ನಕ್ಷತ್ರಾಕಾರದ ಗರ್ಭಗೃಹ. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯು ಇದರ ಕಾರ್ಯಪಾಲನೆಗಾಗಿ ನೇಮಕವಾಗಿದ್ದಾರೆ. ಅದು ಗ್ರಾಮ ಪಂಚಾಯಿತಿ. ಸರಿಯಾದ ಉತ್ತರ ಗ್ರಾಮ ಪಂಚಾಯಿತಿ. ಗ್ರಾಮೀಣ ಸ್ಥಳೀಯ ಸರ್ಕಾರಕ್ಕೆ ಉತ್ತಮ ಉದಾಹರಣೆ ಎಂದರೆ ಇಲ್ಲಿ ನಗರ ತಾಲೂಕು ಪಂಚಾಯಿತಿ. ಡಿ ಆಪ್ಷನ್ ತಾಲೂಕು ಪಂಚಾಯಿತಿ. ಬೃಹತ್ ಮಹಾನಗರ ಪಾಲಿಕೆ ಕಂಡುಬಂದಿರುವ ನಗರ ಬೆಂಗಳೂರು. ಪ್ರಶ್ನೆ ನಂಬರ್ 17. ಗಯೋಟ್ಸ್ಗಳು ಕಂಡುಬಂದಿರುವ ಸಾಗರದ ಭಾಗ ಯಾವುದು ಅಂತಂದರೆ ಇಲ್ಲಿ ಸರಿಯಾದಂತಹ ಉತ್ತರ ಯಾವುದು ಅನ್ನೋದನ್ನು ನೋಡೋಣ. ಇಲ್ಲಿ ಆಳಸಾಗರದ ಮೈದಾನ. ನೆಕ್ಸ್ಟ್ ಬರುವಂಥದ್ದು ಸಾಗರ ಪ್ರಪಾತಕ್ಕೆ ಉತ್ತಮ ಉದಾಹರಣೆ ಟೋಂಗ್. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು 19ನೇ ಪ್ರಶ್ನೆ. ವಾಯುಮಾಲಿನ್ಯದ ಪರಿಣಾಮವೆಂದರೆ ಓಝೋನ್ ಕ್ಷೀಣತೆ. ಚರಂಡಿ ನೀರಿನ ಸಂಸ್ಕರಣೆ ಈ ಕೆಳಗಿನ ಯಾವ ಅಂಶವನ್ನು ಪ್ರತಿನಿಧಿಸುವುದು? ಅದು ಆಪ್ಷನ್ ಡಿ. ಜಲಮಾಲಿನ್ಯವನ್ನು ನಿಯಂತ್ರಣ ಮಾಡುತ್ತದೆ. ಇನ್ನು ಮುಂದಿನ ಪ್ರಶ್ನೆಗಳನ್ನು ಈಗ ನೋಡ್ತಾ ಸಾಗೋಣ. 21ನೆಯ ಪ್ರಶ್ನೆ ಈ ರೀತಿಯಾಗಿದೆ. ಕಳಿಂಗ ಯುದ್ಧದ ಪರಿಣಾಮಗಳನ್ನು ತಿಳಿಸಿ ಅಥವಾ ಕನಿಷ್ಕನ ಧಾರ್ಮಿಕ ಸಾಧನೆಗಳನ್ನು ತಿಳಿಸಿ. ಕಳಿಂಗ ಯುದ್ಧದ ಪರಿಣಾಮಗಳನ್ನು ತಿಳಿಸಿ ಪ್ರಶ್ನೆ ಇದೆ. ಇದಕ್ಕೆ ಉತ್ತರ ಈ ಯುದ್ಧದಲ್ಲಿ 150,000 ಸೈನಿಕರು ಸೆರೆಯಾದರು, 100,000 ಜನ ಯುದ್ಧದಲ್ಲಿ ಮೃತರಾದರು. ಈ ಘಟನೆಯಿಂದ ಜರ್ಜರಿತನಾದ ಅಶೋಕನು ಶಾಂತಿಯನ್ನು ಪ್ರತಿಪಾದಿಸಿದನು. ಇನ್ನು ಎರಡನೆಯ ಪ್ರಶ್ನೆ ಅಥವಾ ಪ್ರಶ್ನೆ ಇದೆಯಲ್ಲ ಅದು ಕನಿಷ್ಕನ ಧಾರ್ಮಿಕ ಸಾಧನೆಗಳನ್ನು ತಿಳಿಸಿ. ಕನಿಷ್ಕನ ಬೌದ್ಧ ಧರ್ಮಕ್ಕೆ ನೀಡಿದ ಆಶ್ರಯದಿಂದಾಗಿ ಅದು ಮತ್ತಷ್ಟು ಸಮೃದ್ಧಿಯಿಂದ ಬೆಳೆಯಲು ಸಾಧ್ಯವಾಯಿತು. 4ನೆಯ ಬೌದ್ಧ ಸಮಾವೇಶವನ್ನು ಕಾಶ್ಮೀರದಲ್ಲಿ ಕನಿಷ್ಕನು ನೇತೃತ್ವದಲ್ಲಿ ನಡೆಸಲಾಯಿತು. ಕನಿಷ್ಕನು ಬೌದ್ಧ ಧರ್ಮ ಪ್ರಚಾರಕ್ಕಾಗಿ ಮಧ್ಯ ಏಷ್ಯಾ ಹಾಗೂ ಚೀನಾಗಳಿಗೂ ನಿಯೋಗಗಳನ್ನು ಕಳಿಸಿದ್ದನು. ಈ ಕೈಲಾಸನಾಥ ದೇವಾಲಯ ಎಲ್ಲೋರ ಪ್ರಶ್ನೆಯನ್ನು ಕೇಳಲಾಗಿದೆ. ಕೈಲಾಸನಾಥ ದೇವಾಲಯ ಎಲ್ಲೋರವನ್ನು ಕುರಿತು ಬರೆಯಿರಿ. ಎಲ್ಲೋರದ ಕೈಲಾಸ ಮಂದಿರವು ಏಕಶಿಲೆಯ ಅದ್ಭುತ ರಚನೆಯಾಗಿದೆ. 100 ಎತ್ತರ, 276 ಉದ್ದ ಹಾಗೂ 154 ಅಗಲವಾಗಿದ್ದು ಬೃಹತ್ ಬಂಡೆಯನ್ನು ಕೊರೆದು ಕಟ್ಟಲಾಗಿದೆ. ಅಲ್ಲಿಯೇ ಪ್ರಸಿದ್ಧ ದಶಾವತಾರ ಗುಹಾಲಯವಿದೆ. ಇದಕ್ಕೆ ಅಥವಾ ಪ್ರಶ್ನೆ ಇದೆ, ಕೆರೆಗಳನ್ನು ನಾವು ಏಕೆ ಸಂರಕ್ಷಿಸಬೇಕು? ಕೆರೆಗಳನ್ನು ನಾವು ಸಂರಕ್ಷಿಸಬೇಕು ಏಕೆಂದರೆ ಕೆರೆಗಳು ಅಂತರ್ಜಲದ ಮಟ್ಟವನ್ನು ಹೆಚ್ಚಿಸುತ್ತವೆ. ಕೆರೆಗಳು ದನ ಕರುಗಳ ಕುಡಿಯುವ ನೀರನ್ನು ಒದಗಿಸುತ್ತವೆ. ಬೇಸಿಗೆಯಲ್ಲಿ ಜನರಿಗೆ ಕುಡಿಯುವ ನೀರನ್ನು ಒದಗಿಸುತ್ತವೆ. ರೈತರಿಗೆ ಕೆರೆಗಳು ನೀರಿನ ಮೂಲಗಳಾಗಿವೆ. ನೆಕ್ಸ್ಟ್ ಬಂದುಬಿಟ್ಟು 23ನೇ ಪ್ರಶ್ನೆ. ಚೋಳರು ಉತ್ತಮವಾದ ಗ್ರಾಮಾಡಳಿತ ವ್ಯವಸ್ಥೆಯನ್ನು ಹೊಂದಿದ್ದರು, ಈ ಕೆಳಗಿನ ಹೇಳಿಕೆಯನ್ನು ಸಮರ್ಥಿಸಿರಿ. ಚೋಳರು ಆಳ್ವಿಕೆಯ ಪ್ರಮುಖ ಲಕ್ಷಣವೆಂದರೆ ಗ್ರಾಮದ ಸ್ವಯಂ ಆಧಿಪತ್ಯದ ಬೆಳವಣಿಗೆ. ಗ್ರಾಮ ಸಭೆಗಳು ಪ್ರಥಮ ಸಭೆಗಳಾಗಿದ್ದವು. ತರ್ರಕುರ್ರಂ ಒಂದು ಹಳ್ಳಿ, ಪ್ರತಿ ಕುರ್ರಂಗೂ ಮಹಾಸಭಾ ಎನ್ನುವ ಗ್ರಾಮಸಭೆ ಇದ್ದಿತ್ತು. ಇದನ್ನು ತರ್ರಂಗುರಿ ಎಂದು
ಸಸರು ಪೆರುಮಕ್ಕಳು ಎಂದು ಕರೆಯಲಾಗುತ್ತಿತ್ತು. ಇಲ್ಲಿ ಚುನಾವಣೆ ಮೂಲಕ ಇವರನ್ನು ಆಯ್ಕೆ ಮಾಡಲಾಗ್ತಿತ್ತು ಅಂತ ಹೇಳಿ. ನಾವು ಐತಿಹಾಸಿಕ ಸ್ಮಾರಕಗಳನ್ನು ಸಂರಕ್ಷಿಸಬೇಕು ಈ ಹೇಳಿಕೆಯನ್ನು ಸಮರ್ಥಿಸಿ. ನಾವು ಐತಿಹಾಸಿಕ ಸ್ಮಾರಕಗಳನ್ನು ಸಂರಕ್ಷಿಸಬೇಕು ಏಕೆಂದರೆ ಐತಿಹಾಸಿಕ ಸ್ಮಾರಕಗಳು ನಮ್ಮ ಸಂಸ್ಕೃತಿ ಪರಂಪರೆಯ ಕುರುಹುಗಳಾಗಿವೆ. ಅವು ನಮ್ಮ ಪೂರ್ವಜರ ಬದುಕಿನ ಬಗ್ಗೆ ತಿಳಿಯುವ ಮೂಲಗಳಾಗಿವೆ. ಅವು ನಮ್ಮ ಪೂರ್ವಜರ ಸಾಮಾಜಿಕ ಆರ್ಥಿಕ ಸ್ಥಿತಿ ಧಾರ್ಮಿಕ ಸ್ಥಿತಿ ಜ್ಞಾನ ವಿಜ್ಞಾನ ವಿಷಯದಲ್ಲಿ ಅವರು ಕಂಡುಕೊಂಡ ನಾವೀನ್ಯತೆಗಳ ಬಳುವಳಿಯಾಗಿದೆ. ನಗರ ಪಾಲಿಕೆಗಳಿಂದ ದೊರೆಯುವ ಸೌಲಭ್ಯಗಳನ್ನು ಪಟ್ಟಿ ಮಾಡಿ ನಗರ ಸಂಪೂರ್ಣ ಆಡಳಿತ ನೋಡಿಕೊಳ್ಳುವುದು. ನಗರಗಳಲ್ಲಿ ರಸ್ತೆ ಸಾರಿಗೆ ವ್ಯವಸ್ಥೆ, ನೀರು ಸರಬರಾಜು, ಶಿಕ್ಷಣ, ವಿದ್ಯುತ್ ಶಕ್ತಿ, ಮಾರುಕಟ್ಟೆ, ಆರೋಗ್ಯ ಹಾಗೂ ಇನ್ನಿತರ ಸವಲತ್ತುಗಳನ್ನು ಒದಗಿಸುವುದು. ನಗರಗಳಲ್ಲಿ ಒಳಚರಂಡಿ ವ್ಯವಸ್ಥೆ ಮತ್ತು ಘನತ್ಯಾಜ್ಯ ವಸ್ತುಗಳ ವಿಲೇವಾರಿ, ಕಟ್ಟಡ ನಿರ್ಮಾಣಕ್ಕೆ ಪರವಾನಿಗೆ ನೀಡುವುದು. ಗ್ರಾಮ ಪಂಚಾಯಿತಿಯಿಂದ ಸಿಗುವ ಸೌಲಭ್ಯಗಳನ್ನು ತಿಳಿಸಿರಿ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಯೋಜನೆಗಳನ್ನು ಕೈಗೊಳ್ಳುವುದು, ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ಪ್ರೋತ್ಸಾಹಿಸುವುದು, ಎಲ್ಲ ಪ್ರಕಾರದ ಮಾಲಿನ್ಯಗಳನ್ನು ತಡೆಯುವುದು, ತಮ್ಮ ಪ್ರದೇಶ ಸ್ವಚ್ಛತೆ ನಿರ್ಮಲೀಕರಣವನ್ನು ಕಾಪಾಡುವುದು. ಪರಿಸರ ಮಾಲಿನ್ಯದ ವಿಧಗಳನ್ನು ತಿಳಿಸಿರಿ. ಪರಿಸರ ಮಾಲಿನ್ಯದ ವಿಧಗಳು ಈ ಕೆಳಗಿನಂತಿವೆ: ವಾಯುಮಾಲಿನ್ಯ, ಶಬ್ದ ಮಾಲಿನ್ಯ, ಭೂಮಾಲಿನ್ಯ, ಜಲಮಾಲಿನ್ಯ. ಚಿತ್ರದಲ್ಲಿರುವ ಜಲಪಾತವನ್ನು ಹೆಸರಿಸಿ. ಜೋಗ್ ಜಲಪಾತ ಯಾವ ನದಿ ಈ ಜಲವನ್ನು ಸೃಷ್ಟಿಸಿದೆ? ಶರಾವತಿ ನದಿ. ಗುಪ್ತರ ಕಾಲದ ಸಾಹಿತ್ಯ ಕೊಡುಗೆಗಳಾಗವು ಧನ್ವಂತರಿ, ಆಯುರ್ವೇದ ನಿಘಂಟು, ವೈದ್ಯಶಾಸ್ತ್ರ, ಚರಕ, ಚರಕ ಸಂಹಿತೆ, ಸುಶ್ರುತ, ಶಸ್ತ್ರಚಿಕಿತ್ಸಾ ವಿಜ್ಞಾನಗಳ ಪರಿಚಯ, ಆರ್ಯಭಟ, ಖಗೋಳ ಮತ್ತು ಗಣಿತಗಳ ಪರಿಚಯ, ವರಾಹಮೀರ, ಪಂಚಸಿದ್ಧಾಂತಿಕ, ಬೃಹತ್ ಸಂಹಿತ, ಬೃಹತ್ ಜಾತಕ, ಲಘು ಜಾತಕ. ವರ್ಧನ ಆಡಳಿತ ವ್ಯವಸ್ಥೆಯನ್ನು ವಿವರಿಸಿರಿ. ರಾಜನ ಆಳ್ವಿಕೆಯಲ್ಲಿ ಮಂತ್ರಿಮಂಡಲವು ಸಹಕರಿಸುತ್ತಿತ್ತು. ಮಹಾಸಂಧಿ ವಿಗ್ರಹಿ, ಅನುಸಂಧಾನಗಳನ್ನು ಮಾಡುವವ, ಮಹಾಬಲಾಧಿಕೃತ, ಮಹಾಸೇನಾಪತಿ, ಭೂಗಪತಿ, ಕಂದಾಯ ಅಧಿಕಾರಿ, ದೂತ. ರಾಜ್ಯವು ಪ್ರಾಂತಗಳನ್ನಾಗಿ ವಿಂಗಡಿಸಲ್ಪಟ್ಟಿತ್ತು. ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣವಾದ ದೇವಾಲಯಗಳು ಯಾವುವು? ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣವಾದ ದೇವಾಲಯಗಳು ಕೆಳಗಿನಂತಿವೆ: ಲೋಕೇಶ್ವರ, ತ್ರೈಲೋಕೇಶ್ವರ, ವಿಷ್ಣು, ವರಾಹ, ಅರ್ಧನಾರೀಶ್ವರ. ಎತ್ತರದ ವಿಗ್ರಹಗಳು ಬಾದಾಮಿ ಗುಹೆಗಳಲ್ಲಿ ಕಂಡುಬರುತ್ತವೆ. ಇನ್ನು ಕೊನೆಯದಾಗಿರ್ತಕ್ಕಂಥ ಪ್ರಶ್ನೆ: ಶಬ್ದ ಮಾಲಿನ್ಯದ ಮೂಲಗಳು ಯಾವುವು? ನೈಸರ್ಗಿಕ ಮೂಲಗಳು ಗುಡುಗು, ಸಿಡಿಲು, ಮಿಂಚು, ಅತ್ಯಧಿಕ ಮಳೆ, ಅಲಿಕಲ್ಲು ಮಳೆ, ಜಲಪಾತಗಳು, ಸಮುದ್ರದ ಅಲೆಗಳು. ಮಾನವ ನಿರ್ಮಿತ ಮೂಲಗಳು ಕೈಗಾರಿಕೆಗಳ ಶಬ್ದ, ವಾಹನಗಳ ಶಬ್ದ, ವಿಮಾನಗಳ ಶಬ್ದ, ಗಣಿಗಾರಿಕೆ, ನಗರ ಪ್ರದೇಶಗಳ ಶಬ್ದ. ಸೊ ಮುದ್ದು ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ನೀವು ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ ABG ಸ್ಪೋಕನ್ ಇಂಗ್ಲೀಷ್ ಕ್ಲಾಸಸ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳಿಕೊಳ್ತಾ ಧನ್ಯವಾದಗಳು.